पद्मावती। बंद्रे अंत नन गोत्तु निम् तम्मन निम् कण्मुंदेने बैद अन्नो बीचर निम्गे आगिरबहुदु आद्रे अल्लि नम्म मनेयवरिगेल्ल इन्नू हेच्चागि नोवागिदे अदन्न नोडि सहिसिकोळ्ळक्कागदे नानु बैदे अष्टे नम् विक्कीन नीन् याके बैदे अंत केळोदक्के बरलिल्ल अवन बग्गे गोत्तिद्दुनु भयपडदे मातादिद्यल्ल आ धैर्यन मेच्चिकोंडे निम् तम्म कोट्टिरो कष्टगळेने ननगे धैर्यन कोट्टिद्दु ಇವಾಗ ನಾನಿರೋ ಪರಿಸ್ಥಿತಿಯಲ್ಲಿ ನಿಮ್ಮ ತಮ್ಮನ ಧೈರ್ಯವಾಗಿ ಎದುರಿಸೋದು ಬಿಟ್ಟು ನನಗೆ ಬೇರೆ ಯಾವ ದಾರಿನು ಕಾಣಿಸ್ತಿಲ್ಲ ವಿಕಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೀನೆಲ್ಲೋ ತಪ್ಪು ಮಾಡ್ತಿದ್ಯಾ ಅಂತ ಅನಿಸ್ತಿದೆ ಅವನು ನೀ ನನ್ಕೊಂಡಷ್ಟು ಕೆಟ್ಟವನಲ್ಲ ಯಾವತ್ತಿದ್ರೂ ಹೆತ್ತವರಿಗೆ ಹೆಗಡನೆ ಮುದ್ದು ನಿಮ್ಮ ತಮ್ಮನ ಬಗ್ಗೆ ನೀವು ಅದೇ ತರ ಮಾತಾಡ್ತಿದೀರ ಆದ್ರೆ ನಿಮ್ಮ ತಮ್ಮ ಕೊಡೋ ಟಾರ್ಚರ್ ಹೇಗಿರುತ್ತೆ ಅಂತ ಅನುಭವಿಸೋ ನನಗೆ ಗೊತ್ತಿರುತ್ತೆ ಅವನು ಎಷ್ಟು ಒಳ್ಳೆಯವನು ಅಷ್ಟು ಕೆಟ್ಟವನು ಕೂಡ ಕೆಲವು ವಿಷಯನ ಕೋಪದಲ್ಲಲ್ಲದೆ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ಆಗ್ಲಿ ನಿನ್ನ ಎದುರಿಗಿರೋರು ಎಂಥವರು ಅಂತ ಅರ್ಥ ಆಗುತ್ತೆ ನಾನೇನ್ ಯೋಚನೆ ಮಾಡ್ತೆ ಮಾತಾಡಲಿಲ್ಲ ನೋವಾಗಿದೆ ಹೆಣ್ಣಮಗು ಅಂತಾನೆ ನೋಡ್ದೆ ಎಲ್ಲರ ಮುಂದೆ ನನಗೆ ಇಷ್ಟ ಅವಮಾನ ಮಾಡಿದನ್ ಗೊತ್ತಾ ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅನ್ಕೊಂಡೆ ಆದ್ರೆ ಕೆಲಸದ ಹೆಸರಲ್ಲಿ ನಮ್ಮ ಅಕ್ಕನ ಹುಟ್ಟಿದಬ್ಬನ ಆಚರಣೆ ಮಾಡಕ್ ಬಿಡಲಿಲ್ಲ ನೀವಾದ್ರೂ ಹೇಳಿ ಅರ್ಧ ರಾತ್ರಿ ಆದ್ರೂ ಒಂದ ಹೆಣ್ಣಮಗು ಮನೆಗೆ ಹೋಗಲಿಲ್ಲ ಅಂದ್ರೆ ಮನೆಯಲ್ಲಿರೋರು ಎಷ್ಟು ಭಯ ಪಡ್ತಾರೆ ಅರವಿಂದ ಅವರೇ ಅವನಿಗೆ ಕರುಣೆ ಪ್ರೀತಿ ಪ್ರೇಮ ಮಾನವೀಯತೆ ಇದ್ಯಾವುದೂ ಇಲ್ಲ ಅವನು ಮನುಷ್ಯ ರೂಪದಲ್ಲಿರೋ ರಾಕ್ಷಸ ಅದಕ್ಕೆ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಅನ್ಕೊಂಡ ಪದ್ಮಾವತಿ ನೀನ್ ಬೇಜಾರ್ ಮಾಡ್ಕೊಳ್ಳೋದಲ್ಲಿ ಅರ್ಥ ಇದೆ ಆದ್ರೂ ವಿಕ್ಕಿ ಗೊತ್ತಿದ್ದು ಯಾರಿಗೂ ಅನ್ಯಾಯ ಮಾಡೋನಲ್ಲ ನಿಮ್ಮಿಬ್ರನ್ನು ನೋಡ್ತಾ ಇದ್ರೆ ನನ್ಗೊಂದ್ ವಿಷಯ ಅರ್ಥ ಆಗ್ತಿದೆ ನೀವಿಬ್ರು ಒಬ್ರನ್ನೊಬ್ರು ಖಂಡಿತವಾಗ್ಲೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅದಕ್ಕೆ ನಿಮ್ ಮಧ್ಯ ಇರೋ ಸಣ್ಣ ಸಮಸ್ಯೆಯನ್ನು ಕೂಡ ನೀವು ತುಂಬಾ ದೊಡ್ಡದ್ ಮಾಡ್ಕೊಳ್ತಾ ಇದ್ದೀರಾ ಏನೇ ಆದ್ರೂ ನಮ್ ವಿಕ್ಕಿ ನಿನ್ನ ಬೈದಿದ್ದು ತಪ್ಪೇ ಚಿಕ್ಕವನಿರ್ಬೇಕಾದ್ರೆ ತಾಯಿ ಇಲ್ಲ ಅಂತ ತುಂಬಾ ಮುದ್ದಾಗಿ ಬೆಳೆಸ್ಬಿಟ್ಟೆ ಮಗು ತಪ್ಪು ಮಾಡಿದ್ರೆ ಅದು ಬೆಳೆಸಿರೋ ತಾಯಿ ಮಾಡಿರೋ ತಪ್ಪಾಗತ್ತೆ ಅದಕ್ಕೆ ನನ್ನ ತಮ್ಮ ಮಾಡಿರೋ ತಪ್ಪಿಗೆ ನಾನು ನಿನ್ನ ಕ್ಷಮೆ ಕೇಳ್ಕೊಂತಾ ಇದ್ದೀನಿ ಅಯ್ಯೋ ನೀವ್ಯಾ ಕ್ಷಮೆ ಕೇಳ್ತಿದ್ದೀರಾ ನೀವು ತುಂಬಾನೇ ಒಳ್ಳೆಯವರು ಆ ತಪ್ಪು ನೀವ್ಯಾಕೆ ಮಾಡ್ತೀರಾ ಆ ತಪ್ಪು ನಿಮ್ಮ ತಮ್ಮಂದು ಎಷ್ಟೇ ಆದ್ರೂ ಅವನಿಗೆ ತುಂಬಾನೇ ಕೊಬ್ಬು ಅವನು ಹೇಳುತ್ತೇನೆಲ್ಲ ಕೇಳಿಸ್ಕೋಬೇಕು ಅನ್ಕೋತಾನೆ ಆದ್ರೆ ನಾನು ಎಲ್ಲರ ತರ ಅಲ್ಲ ನನ್ನ ಅಪ್ಪ ಅಮ್ಮನ ಮಾತು ನಮ್ಮ ಅಕ್ಕನ ಮಾತು ಬಿಟ್ರೆ ಇನ್ಯಾರ ಮಾತು ಕೇಳಲ್ಲ ಅದೇ ತರ ಯಾರಿಗೂ ಭಯಾನು ಪಡಲ್ಲ ಪದ್ಮಾವತಿ ಪದ್ಮಾವತಿ ಇಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಎಲ್ಲೋಡಿ ನನ್ನ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ನನ್ನ ಕ್ಷಮಿಸ್ಬಿಡಿ